नमस्कार वीडियो नोड़ा आत्मीय वीक्षक मुद्दे विद्यार्थी बलग के हृदयपूर्वक धन्यवाद कल्को एक्सेल माइक्रोसॉफ्ट एक्सेल जन्म दिनांक हाक नर अमेरिका दिन मत मत वर्ष आगे अवतर चेक अवतियो कल्को नाना प्रतियो वीडियो प्रतिदिन कली कंप्यूटर अंद्रे वीडियो के सब्सक्रेब बटन का सब्सक्रेब बाजू बेल घंटी बरत अदक बारिट्रे साकु ना प्रतियो वीडियो फोन मेले मत निम कंप्यूटर मेले नोटिफिकेशन बंद मन कुको ना प्रतियो वीडियो नोटि महित पड़ी वीक्षक नोड़ी एक्सेल डेट आफ बर्थ ना कंबा अंदर जन्म दिनांक इवतीगे दिन आगे मंत आगे ना फैंड औट मत यहाँ फार्मुला यूज मोबाइल ओके स्टार्ट आल प्रोग्राम माइक्रोसॉफ्ट ऑफिस हम माइक्रोसॉफ्ट ऑफिस एक्सेल ओपन ओपन कल नॉलेज मेलगडे बरीबू अथवा डेट आफ बर्थ डिटेल्स बरीबू इला सर ना डायरेक्ट के एस एल नंबर अंत बरी अंदर एस्ट जनर डेट आफ बर्थ कंडी एस एल नंबर हाँ नेम ओके नेम हाकोतनी नेम हाँतनी डी ए टी डेट आफ बर्थ ओके डेट आफ BIRTH डेट आफ बर्थ डेट आफ बर्थ आगे मुंदे नेक्स्ट टैब फ्रेश डेट आफ बर्थ आगे मंथ MONTH मंथ मंथ आगे DAY डेज अंत ना कंडिडी एस्ट वर्ष आगे मत तिंगलु मत दिनांक ना कंडिडी मंथ आगे इयर कंडिडी इवेल टैब्स कंट्रोल एक्स मू नान फेस्ट मीन इयर अंतर YEAR इयर अंत नानी बर्कोता टैब्स स्वल्प नावे डिस्टेंस सरस स्वल्प जूम मूल जूम टूल इतना स्वल्प जूम या क्लियर कानसल हाउदी इतना स्वल्प जूम इटको ओके ना स्वल्प सरसकोतनी डेट आफ बर्थ कर्तनी इयर मत मंत डेट कानून हाकदीन ओके ना इदक्के मोदलिगे हेसरु बर्कोळ्ळोण निम्म यार हेसरुगळन्नु नीवु फाइंड औट माडबेकागिदे मोदलिगे नानु एनु माड्ता अंद्रेनि राघु ओके राघु अंत टाइप माड्ते राघु नायक नेक्स्ट नेक्स्ट आग्तिदाने गीता पाटील गीता पाटील गीता आग्तिदाने मत्ते ओंदेरडु गुरु ओके गुरु अंत टाइप माड्कोता इदीनि अष्टे नेक्स्ट केळगडे बर्तिदाने 1 2 3 4 3 जन आद्रु इन्नोंदु रामु ओके नेक्स्ट राजू ओके एग्जांपल कोर्ता इदीनि सीरियल नंबर 01 ओके हाकिद्रे साकु इल्लिंद नीवु एनु माड्बहुदु ई तर ड्रैग माडिद्रे आटोमेटिक आगि ओंदु बर्तदे इल्लि होगिबिट्टु इल्लि कॉपी सीरियल अंत अंद्रे 1 2 3 बंद्बिड्तदे इदन्ने एनु माडो स्वल्प कॉलम ई तर अड्जस्टमेंट कूड नीवु माड्कोबहुदु इल्लि अवर डेट आफ बर्थ कूड नीवु एनु माड्बेकागुत्तदे बर्द इट्कोबेकु एष्टु 12 12 ओके 02 2000 2000 अल्ल 1993 ओके ना मत्ते केळगडे हाकोळ्ळोदु केळगडे एष्टु 15 नेक्स्ट 5 1983 नेक्स्ट केळगडे हाकोळ्ळोण 16 5 1990 नेक्स्ट इवरदेल्ल बेरे बेरे हाक्तो हाक्ता इदीनि नानु अष्टे 2001 ओके 2001 2021 ओके नेक्स्ट 1 6 1996 ಈ ತರ ಡೇಟಾ ಬರ್ತ್ ಗಳನ್ನು ನಾನು ಬರ್ದಿಟ್ಕೊಂಡಿದ್ದೀನಿ ಇಲ್ಲಿ ಏನು ಮಾಡಬೇಕಾಗಿದೆ ನಮಗೆ ಕ್ಯಾಲ್ಕುಲೇಷನ್ ಮಾಡಬೇಕಾಗಿದೆ ಮಂತು ಮತ್ತೆ ಇಯರ್ ಮತ್ತೆ ಡೇಸ್ ಎಲ್ಲ ಯಾವ ತರ ಕಂಡು ಹಿಡಿಬೇಕು ಅನ್ನೋದನ್ನ ನಾವು ಇಲ್ಲಿ ಏನು ಮಾಡ್ತಾ ಇದೀವಿ ಕಂಡನ ಹಿಡಿಬೇಕಾಗಿದೆ ಯಾವ ತರ ಕಂಡು ಹಿಡಿಯೋದು ಫಾರ್ಮುಲಾ ಯಾವ ತರ ಮಾಡಬೇಕು ಅನ್ನೋದನ್ನ ನೋಡೋಣ ಓಕೆನಾ ओके नोड़ो यहाँ फार्मुला अल्लाई मोदे डबल इंटेड काम अगर डबल क्ली फस्ट के कॉलम मेले डबल क्लीजिकल टू नहीं फ्रेश इजिकल टू फ्रेश मोदी के इयर कंडी हाउदी रही आवा डी ए टी डी ओके डेटेड अंत नानी टाइप मोबाइल डी ए टी डी अंत बरद्री मुं इफ अंत कंडीशन हच्चे आफ इफ अंत कंडीशन हच्चि ब्रैकेट अदाने ना मेले सी टू अंदर एरने कॉलम सी टू अंत बरते नेक्स्ट कम को अदाने टूडे टी ओ डी ए वाय ओके टूडे मू नेक्स्ट अल्ली डबल ब्रैकेट को ब्रैकेट को मत कम को डबल इंटेड कम वायन फ्रेश ना वाय डबल इंटेड कम को आमले वाय नेक्स्ट डबल इंटेड कम को एंटर ऐन बरत नम्बर डेट कूड़ा बंद ओके ब्रैकेट कंप्लीट अंत हेल्ता इले ब्रैकेट ऐनबू
ಕಂಪ್ಲೀಟ್ ಅಂತ ಕೊಟ್ಟು ಎಂಟರ್ ಮಾಡಿದರೆ ಸಾಕು 29 ವರ್ಷ ತೋರಿಸ್ತಾ ಇದೆ. ಗೊತ್ತಾಗ್ತಿದೆ? ಮೊದಲೇ ಇನ್ನೊಂದ್ಸರ್ತಿ ಕೆಳಗಿನೊಂದು ಮಾಡಿ ತೋರಿಸ್ತೀನಿ ನೋಡ್ರಿ. ಈಕ್ವಲ್ ಟು ಹಾಕೋಬೇಕು, ಈಕ್ವಲ್ ಟು ಹಾಕ್ತಿದ್ದಾನೆ ಬರಿಬೇಕಾಗಿದೆ ಡಿ ಎ ಟಿ ಇ ಡಿ ಡೇಟೆಡ್ ಅಂತ ಬರಿಬೇಕು. ನೆಕ್ಸ್ಟ್ ಇಫ್ ಕಂಡೀಷನ್ ಹಚ್ಚಬೇಕು, ಅದಾದ್ಮೇಲೆ ಸಿಫ್ಟ್ ಹಿಡಿದು ಬ್ರಕೆಟ್ ಅನ್ನು ಹಾಕೊಳ್ಳೋಣ. ಬ್ರಕೆಟ್ ಹಾಕ್ತಿದ್ದಾನೆ, ಇದರ ಮೇಲೆ ಇವಾಗ ಕ್ಲಿಕ್ ಮಾಡಬೇಕು. 15 5 1983 ಮೇಲೆ ಕ್ಲಿಕ್ ಮಾಡಿಕೊಂಡು ಕಾಮ ಕೊಡಬೇಕು. ಅದಾಗ್ತಿದ್ದಾನೆ ಇವತ್ತು ಟುಡೇ ಟಿ ಒ ಡಿ ಎ ವೈ ಟುಡೇ ಅಂತ ಫ್ರೆಶ್ ಮಾಡಿ. ಅದಾದ್ಮೇಲೆ ಏನು ಮಾಡಬೇಕು, ಟುಡೇ ಆಯಿತು, ಅದಾದ್ಮೇಲೆ ಡಬಲ್ ಬ್ರಕೆಟ್, ಓಕೆ, ಒಂದು ಕ್ಲೋಸ್ ಬ್ರಕೆಟ್ ಒಂದು ಕಂಟಿನ್ಯೂ ಬ್ರಾಕೆಟ್ ಹಾಕಿ ಕ್ಲೋಸ್ ಮಾಡಬೇಕು. ಅದಾದಮೇಲೆ ಕಾಮ ಕೊಡೋಣ, ನೆಕ್ಸ್ಟ್ ಡಬಲ್ ಟೆಡ್ ಕಾಮ ಹಾಕ್ಕೊಂಡು ನೆಕ್ಸ್ಟ್ ವೈ ಅಂತ ಫ್ರೆಶ್ ಮಾಡಿ ಮತ್ತೆ ಡಬಲ್ ಟೆಡ್ ಕಾಮ ಕೊಟ್ಟು ಇಲ್ಲಿಂದ ಕ್ಲೋಸ್ ಬ್ರಾಕೆಟ್ ಅಂತ ಕೊಟ್ಟು ಎಂಟರ್ ಮಾಡಿದರೆ ಸಾಕು 39 ವರ್ಷ ಕಾಣಿಸ್ತಾ ಇದೆ. ಇವು ಕೆಳಗಿಂದೆಲ್ಲ ಮಾಡಬೇಕು ಸಹ ಲೇಟ್ ಆಗುತ್ತೆ ಅಂದರೆ ನೀವೇನು ಮಾಡ್ಬೋದು, ಇಲ್ಲಿ ಒಂದು ಬ್ಲಾಕ್ ಪಾಯಿಂಟ್ ಕಾಣಿಸ್ತಾ ಇರತ್ತೆ, ಅದ್ರ ಮೇಲೆ ನೀವು ಈ ಥರ ಜಗ್ ಬಿಟ್ಟು ಸಾಕು ಆಟೋಮೆಟಿಕ್ಲಿ ಏನಾಗಿರುತ್ತೆ ಇಲ್ಲಿ ಏಜ್ ಅನ್ನು ಕ್ಯಾಲ್ಕುಲೇಷನ್ ಮಾಡಿ ನಮಗೆ ತೋರಿಸ್ಬಿಡ್ತದೆ. ಗೊತ್ತಾಗುತ್ತದೆ? ನೆಕ್ಸ್ಟ್ ಮಂತ್ ಅನ್ನು ಕಂಡು ಹಿಡಿಬೇಕಾಗಿದೆ ಅಂದ್ರೆ ಸೇಮ್, ಓಕೆ, ಡಬಲ್ ಇಂಟು ಡಬಲ್ ಕ್ಲಿಕ್ ಮಾಡಿ ಈಸಿಕೊಲ್ಟ್ ಅಂತ ಹಾಕೋಬೇಕು. ನೆಕ್ಸ್ಟ್ ಡಿ ಎ ಟಿ ಇ ಡಿ ಡೇಟೆಡ್ ಇಫ್ ಕಂಡೀಷನ್ ಹಚ್ಚಬೇಕು, ಓಕೆ. ಇಫ್ ಕಂಡೀಷನ್ ಹಚ್ತಿದಾಗನೇ ಬ್ರಕೆಟ್ ಅನ್ನು ಹಾಕಿ, ಬ್ರಕೆಟ್ ಹಾಕ್ತಿದ್ದಾನೆ ಏನು ಮಾಡಬೇಕು, ಇದ್ರ ಮೇಲೆ ಕ್ಲಿಕ್ ಮಾಡಿ ನೆಕ್ಸ್ಟ್ ಇಲ್ಲಿಂದ ಕಾಮ ಕೊಡಬೇಕು. ಅದಾಗ್ತಿದ್ದಾನೆ ಟುಡೇ ಟಿ ಒ ಡಿ ಎ ವೈ, ಓಕೆ, ಟುಡೇ ಅನ್ನು ಹಾಕ್ಕೊಂಡು ಇಲ್ಲಿ ಡಬಲ್ ಬ್ರಕೆಟ್ ಹಾಕ್ತಿದ್ದಾನೆ, ಮತ್ತೇನು ಮಾಡ್ಬೇಕ್ರಿ, ಕಾಮ ಕೊಡಬೇಕು. ನೆಕ್ಸ್ಟ್ ಇಲ್ಲಿಂದ ಡಬಲ್ ಬ್ರಕೆಟ್ ಹಾಕ್ಕೊಂಡು ಎಂ ಅಂತ ಫ್ರೆಶ್ ಮಾಡಿ ಡಬಲ್ ಕಾಮ ಕೊಟ್ಟು ಇಲ್ಲಿ ಬ್ರಾಕೆಟ್ ಕಂಪ್ಲೀಟ್ ಅಂತ ಹೇಳಿ ಎಂಟರ್ ಮಾಡಿದಾಗ ಏನಾಗ್ತದೆ, 331 ತಿಂಗಳಾಗಿದೆ ಅಂತ ಕೂಡ ತೋರಿಸ್ತಾ ಇದೆ. ಎಷ್ಟು? 331 ತಿಂಗಳಾಗಿದೆ, 29 ವರ್ಷ, 351 ತಿಂಗಳು ತೋರಿಸ್ತಾ ಇದೆ. ಮತ್ತೆ ಡೇನ ಹೆಂಗೆ ಕಂಡು ಹಿಡಿಯೋದು, ಮತ್ತೆ ಈಕ್ವಲ್ ಟು ಅಂತ ಹಾಕಬೇಕು. ನೆಕ್ಸ್ಟ್ ಈಕ್ವಲ್ ಟು ಹಾಕ್ತಿದ್ದಾನೆ ಡಿ ಎ ಟಿ ಇ ಡಿ ಡೇಟೆಡ್ ಅಂತ ಹಾಕಿ ಇಫ್ ಕಂಡೀಷನ್ ತಗೊಂಡು ಬ್ರಾಕೆಟ್ ಅನ್ನು ಹಾಕ್ಕೊಂಡು ಬ್ರಾಕೆಟ್ ಹಾಕ್ತಿದ್ದಾನೆ ಏನು ಮಾಡಬೇಕು, ಇದೇ ಕಾಲಮ್ ಮೇಲೆ ಕ್ಲಿಕ್ ಮಾಡಿಕೊಂಡು ಸಿ ಟು ಬರ್ತದೆ, ಕಾಮ ಕೊಟ್ಟು ಟಿ ಒ ಡಿ ಎ ವೈ ಟುಡೇ ಅಂತ ಮಾಡಿ ನೆಕ್ಸ್ಟ್ ಡಬಲ್ ಬ್ರಾಕೆಟ್ ಅಂತ ಕೊಟ್ಟು ನೆಕ್ಸ್ಟ್ ಅದಕ್ಕೂ ಕೂಡ ಕಾಮ ಕೊಟ್ಟು ಇಲ್ಲಿ ಡಬಲ್ ಅಂದರೆ ಅನುಪಾತ ಮೇಲುಗಡೆ, ಓಕೆ. ನೆಕ್ಸ್ಟ್ ಕೊಡ್ತಿದ್ದಾನೆ ಮತ್ತೇನು ಮಾಡಬೇಕಾಗಿದೆ ಡೇ, ಓಕೆ, ಡಿ ಅನ್ನು ಫ್ರೆಶ್ ಮಾಡಿಕೊಂಡು ಡಬಲ್ ಇಂಟರ್ ಕಾಮ ಸೇಫ್. ನೆಕ್ಸ್ಟ್ ಅದಾಗ್ತಿದ್ದಾನೆ ಕ್ಲೋಸ್ ಬ್ರಾಕೆಟ್ ಎಂಟರ್ ಮಾಡಿ ಎಷ್ಟಾಗಿದೆ, 110,702 ದಿನಗಳ ಆಗಿದೆ, ಓಕೆನಾ. ಇವ್ರ ಹುಟ್ಟಿ ಗೊತ್ತಾಗ್ತಿದೆ 1993 ಹುಟ್ಟಿಗೆ 351 ತಿಂಗಳಾಗಿದೆ. ನೆಕ್ಸ್ಟ್ 10,702 ದಿನಗಳಾಗಿದೆ. ನೆಕ್ಸ್ಟ್ ಕೆಳಗಡೆದು ಕೂಡ ಸೇಮ್ ಮಾಡ್ಬೋದು, ಓಕೆನಾ. ಏನು ಫಾರ್ಮುಲಾ ಇದಕ್ಕೆ ಯೂಸ್ ಮಾಡಿದ್ದೀವಿ, ಇದೇ ಫಾರ್ಮುಲಾ ನಾವು ಕೆಳಗಡೆ ಯೂಸ್ ಮಾಡ್ಕೋಬೇಕು. ಗೊತ್ತಾಗ್ತಿದೆ, ನಾನು ಇದೇ ಫಾರ್ಮುಲಾ ಕಾಪಿನೂ ಕೂಡ ಮಾಡ್ಕೋಬೋದು, ಓಕೆ. ಇಲ್ಲಿ ಡಬಲ್ ಇಲ್ಲಿ ನೀವು ಕೆಳಗಡೆ ಏನು ಮಾಡ್ ಕಂಟ್ರೋಲ್ ಜೆಡ್, ಓಕೆ. ಈ ಥರ ಸ್ವಲ್ಪ ಏನಾದರೂ ಮಿಸ್ಟೇಕ್ ಮಾಡಿದರೆ ಈ ಥರ ವಾಪಸ್ ಹೋಗ್ಬಿಡ್ತದೆ ರೀ, ಗೊತ್ತಾಗ್ತದೆ. ವಾಪಸ್ ಹೋಗ್ರಿ, ವಾಪಸ್ ಕಂಟ್ರೋಲ್ ಜೆಡ್ ಮಾಡಿ ವಾಪಸ್ ಬಂದುಬಿಡ್ತದೆ, ಗೊತ್ತಾಗ್ತದೆ. ವಾಪಸ್ ಇಲ್ಲಿಂದ ಅಂಡು ಮಾಡ್ಕೋಬಹುದು. ನೆಕ್ಸ್ಟ್ ಇದನ್ನ ಕೆಳಗಡೆ ಬೇಕಾಗಿತ್ತು ಅಂದ್ರೆ ಇಲ್ಲೊಂದು ಪಾಯಿಂಟ್ ಕಾಣಿಸ್ತದೆ, ಜಗ್ ಬಿಟ್ರೆ ಸಾಕು ಬಂದ್ಬಿಡ್ತದೆ. ಇದಕ್ಕೆ ಪಾಯಿಂಟ್ ಕಾಣಿಸ್ತದೆ, ಡಬಲ್ ಕ್ಲಿಕ್ ಮಾಡಿದ್ರು ಕೂಡ ಆಟೋಮೆಟಿಕ್ ಆಗಿ ಬಂದ್ಬಿಡ್ತದೆ. ಗೊತ್ತಾಗಿದೆ ಅನ್ಕೋತಾ ಇದೀನಿ, ಯಾರ್ದೇ ಜನ್ಮದಿನ ಆಗಿತ್ತು ಅಂದ್ರೆ ಅವರಿಗೆ ಎಷ್ಟು ವರ್ಷ ಆಗಿದೆ, ಎಷ್ಟು ದಿನ ಆಗಿದೆ, ಎಷ್ಟು ತಿಂಗಳಾಗಿದೆ ಅನ್ನೋದು ಕೂಡ ನಾವು ಫೈಂಡ್ ಔಟ್ ಅನ್ನ ಎಕ್ಸೆಲ್ ಒಳಗಡೆ ಮಾಡ್ಬೋದು, ತುಂಬಾ ಈಸಿ ಆಗಿರುತ್ತೆ. ಗೊತ್ತಾಗಿದೆ ಅನ್ಕೋತಾ ಇದೀನಿ. ದಯವಿಟ್ಟು ಇದ್ರಲ್ಲಿ ನಿಮ್ಗೆ ಏನಾದರೂ ಕನ್ಫ್ಯೂಸ್ ಆಗ್ತಿತ್ತು ಅಂದ್ರೆ ಸಮಾಧಾನ ಕೂತು ನೋಡಬೇಕು, ಫಾರ್ಮುಲಾನ ಒಂದು ಬುಕ್ ಒಳಗೆ ಬರ್ಕೊಂಡು ಅಪ್ಲೈ ಮಾಡಿದ್ರೆ ಸಾಕು, ಕಂಪ್ಲೀಟ್ ಆದಂತ ಮಾಹಿತಿ ನೀವು ಕಲ್ಕೊಂಡ್ಬಿಡ್ತೀರಿ. ಇದೇ ರೀತಿಯಾಗಿ ಪ್ರತಿದಿನವೂ ಕೂಡ ಹೊಸ ಹೊಸ ವೀಡಿಯೋಸ್ಗಳ ಮಾಡಿ, ಹೊಸ ಹೊಸ ಟೆಕ್ನಿಕಲ್ ವೀಡಿಯೋಸ್ಗಳನ್ನು ಮಾಡಿ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಪ್ರತಿಯೊಂದು ವೀಡಿಯೋಸ್ಗಳನ್ನು ನೋಡಿ ಮಾಹಿತಿಯನ್ನು ಪಡಿತಾರೆ, ಮತ್ತು ನಾನು ಮಾಡೋಂಥ ಪ್ರತಿಯೊಂದು ವೀಡಿಯೋಸ್ಗಳನ್ನು ನೀವು ನೋಡೇಬೇಕಾಗಿತ್ತು ಪ್ರತಿದಿನ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬಾರ್ದು. ಮತ್ತೆ ಸಿಗೋಣ ಮುಂದಿನ ವೀಡಿಯೋದಲ್ಲಿ. ನಮಸ್ಕಾರ ವೀಡಿಯೋ ನೋಡುವಂಥ ಎಲ್ಲ ಆತ್ಮೀಯ ವೀಕ್ಷಕರಿಗೆ.